ಪ್ರೀತಿ ಮಾಡ್ದಾಗಿಂದ ಕಾಯೋದೇ ಆಗಿದೆ. ಇನ್ ಮದ್ವೆ ಮಾಡ್ಕೊಂಡ್ರೆ ಸಾಯೋದೇ ಆಗತ್ತೆ. ಹಾಯ್ ಮೇಡಮ್, ಬಂದು ತುಂಬ ಹೊತ್ತಾಯ್ತಾ? ಕಾಯೋದ್ ಹೊಸ್ದೇನಲ್ವಲ್ಲ. ಸಾರಿಪಾ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋ ತಡ ಆಯ್ತು. ಜವಾಬ್ದಾರಿ ಇರೋನು ನನ್ಗಿಂತ ಮುಂಚೆ ಬಂದ್ ಕಾಯ್ತಾನೆ. ಈ ತರ ಕಾಯಿಸಿ ಕಾರಣ ಹೇಳಲ್ಲ. ಏಯ್, ಕೋಪ ಮಾಡ್ಕೊಂಬೇಡ್ವೆ, ತಪ್ಪಾಯ್ತು. ಇನ್ನೊಂದ್ಸಲ ರಿಪೀಟ್ ಮಾಡಲ್ಲ, ಓಕೆ? ಸಾರಿ. ಅದ್ ಸರಿ, ಇಲ್ಲಿಗೆ ಬರಕ್ ಹೇಳಿದ ಕಾರಣ ಏನು? ಮಾತಾಡ್ಬೇಕಿತ್ತು, ಕರ್ದೆ ಆಗಲ್ಲ ಅಂದ್ರೆ ಹೇಳು, ಹೋಗ್ತೀನಿ. ಏನೇ ನೀನು ಯಾವಾಗ್ಲೂ ಕೋಪ ಮಾಡ್ಕೊಂತ್ಯಾ? ನನಗೆ ಹುಚ್ಚು. ಲೇ ಸ್ವಾತಿ, ನೀನ್ ದೊಡ್ಡ ಕೋತಿ. ಕೋಪ ಮಾಡ್ಕೊಂಬೇಡ, ಏನಾಯ್ತು ಹೇಳೋ. ಯಾವಾಗ ಸೆಟಲ್ ಆಗ್ತೀಯಾ? ಇನ್ನು ಎಷ್ಟು ದಿನ ಹೀಗೆ ದುಡ್ಡಿಲ್ದೆ ಬದುಕ್ತೀಯಾ? ನಿನಗ್ ನಾನ್ ಬೇಕಾ ಅಥವಾ ದುಡ್ಡು ಬೇಕಾ? ನನ್ಗೆ ನೀನ್ ಬೇಡ, ದುಡ್ಡು ಬೇಕು. ಪ್ರತಿ ಸಲ ಮಾತಾಡುವಾಗ ನಿನ್ಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಅಂತ್ಯಾ? ನಿನ್ ಪ್ರಾಣ ಇಟ್ಕೊಂಡ್ ನಾನೇನೋ ಮಾಡ್ಲಿ? ನಿನ್ ಪ್ರಾಣ ಇಟ್ಕೊಂಡ್ ನೆಮ್ಮದಿ ತಗೊಳಕ್ಕೆ ಆಗತ್ತಾ? ಇಷ್ಟು ದಿನ ನೀನು ಇವಾಗ ದುಡ್ಡು ಮಾಡ್ತೀಯಾ, ಅವಾಗ ದುಡ್ಡು ಮಾಡ್ತೀಯಾ ಅಂತ ಕಾಯ್ತಾನೆ ಇದ್ದೀನಿ. ಯಾವಾಗ್ಲೋ ಮಾಡ್ತೀಯಾ? ನಿನ್ಗೆ ನನ್ ಪ್ರೀತಿಗಿಂತ ದುಡ್ಡೇ ಹೆಚ್ಚಾಯ್ತಾ? ಮನೇಲಿ ಮಾತಾಡುವಾಗ ನಿನ್ ಹುಡುಗ ಎಷ್ಟ್ ಇಷ್ಟಪಡ್ತಾನೆ ಅಂತ ಕೇಳಲ್ಲ, ಎಷ್ಟ್ ಇಟ್ಟಿದ್ದಾನೆ ಅಂತ ಕೇಳ್ತಾರೆ. ನನ್ ಪ್ರೀತಿನ ದುಡ್ಡಿಂದ ಅಳಿಬೇಡ್ವೆ. ನನ್ ಜೀವ ಇರೋ ತನಕ ನಿನ್ನ ರಾಣಿ ತರ ನೋಡ್ಕೊಂತೀನಿ. ಸಂಪತ್ತು ಹೆಸರಲ್ಲಿದ್ರೆ ಸಾಲದು, ಕೈಯಲ್ಲೂ ಇರ್ಬೇಕು. ನಿನ್ ಜೊತೆಲಿದ್ರೆ ಕೊನೆಗೆ ಭಿಕ್ಷೆನೆ ಗತಿ ನನ್ಗೆ. ಅದ್ರ ಬದಲು ದುಡ್ಡಿರೋ ನಮ್ಮ ಮದ್ವೆ ಆದ್ರೆ ನೆಮ್ಮದಿನಾದ್ರೂ ಸಿಗತ್ತೆ. ಗುಡ್ ಬೈ. ಸ್ವಾತಿ.